हुबली धारवाड़ सेंट्रल क्षेत्र गद्दुगेगागी जिद्दाजिद्दिने नडीता इदे जगदीश शेट्टर वर्सस बीजेपी नडुवे मेरा नेरा फाइट इदे नोडि बीजेपी कलिगळु शेट्टर अवरन्न सोलिसलेबेकु अंत रणतंत्रगळन्नु हेणीता इद्दारे नूरारु संख्येयल्लि आल्रेडी टीम केलस माड्ता इदे अमित शाह कूड ಸಭೆಗಳ ಮೇಲೆ ಸಭೆ ಮಾಡಿ ಕಡಕ ಎಚ್ಚರಿಕೆ ಸಂದೇಶ ಕೊಟ್ಟಿದ್ದಾರೆ ಕಾರ್ಯಕರ್ತರಿಗೆ ಎಡರೊಪ್ಪನವರು ರಕ್ತದಲ್ಲಿ ಬರ್ಕೊಡ್ತೇನೆ ಅವರನ್ನ ಸೋಲಿಸ್ತೀವಿ ಅಂತ ಹೇಳಿದ್ರು ನೋಡಿ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಒಬ್ಬ ವ್ಯಕ್ತಿಯನ್ನ ಸೋಲಿಸಲಿಕ್ಕೆ ಬಿಜೆಪಿ ನಾಯಕರನ್ನು ಗೊತ್ತಾಗ್ತಾ ಇದೆ ಅಂದ್ರೆ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದ್ರು ಇಮೇಜ್ ಮಾತ್ರ ಅವರದು ಕಡಿಮೆ ಆಗಿಲ್ಲ ಅವರ ವೈಯಕ್ತಿಕ ವರ್ತಸ್ ಹಾಗೆ ಇದೆ ಈಗ ಗೊತ್ತಾಗುತ್ತೆ ಸೋಲು ಗೆಲುವಿನ ಮೇಲೆ ಗೊತ್ತಾಗುತ್ತೆ ಇನ್ನು ಸೈದ್ಧಾಂತಿಕ ವಿರೋಧಿ ಶೆಟ್ಟರ್ ಸೋಲಿಸೋಕೆ ಬಿಜೆಪಿ ಪಣ ತೊಟ್ಟು ನಿಂತಿದೆ ಅವರನ್ನ ಅಖಾಡದಲ್ಲಿ ಮಣ್ಣು ಮುಕ್ಕಿಸಲೇಬೇಕು ಅಂತ ನನ್ನ ಮನವಿ ನಿರಾಕರಿಸಿದಂತ ಶೆಟ್ಟರ್ ಗೆ ಬುದ್ಧಿ ಕಲಸಿ ಅಂತ ಹೇಳಿ ಅಮಿತ್ ಶಾ ಅವರು ಹೇಳೋಗಿದ್ದಾರೆ ಸುಮ್ಮನೆ ಬಿಡಬೇಡಿ ಇದು ನಮ್ಮ ಪ್ರತಿಷ್ಠೆ ಪ್ರಶ್ನೆ ಅಲ್ಲಿ ಶೆಟ್ಟರ್ ಗೆದ್ರೆ ಬಿಜೆಪಿಯ ಶಕ್ತಿ ಇಲ್ಲ ಅಂತ ಸಂದೇಶ ಹೋಗುತ್ತೆ ಶೆಟ್ಟರ್ ಏನಾದರೂ ಸೋತ್ರೆ ಬಿಜೆಪಿಯನ್ನ ಅವಲಂಬನೆ ಮಾಡ್ಕೊಂಡಿದ್ರು ಶೆಟ್ಟರ್ ಇಲ್ಲಿವರೆಗೂ ಅವರ ಪ್ರತಿಷ್ಠೆ ವೈಯಕ್ತಿಕ ವರ್ತಸ್ಸು ಹವಾ ಏನು ಇಲ್ಲ ಅಂತ ಅರ್ಥ ಆಗುತ್ತೆ ಹಾಗಾಗಿ अलग तेनकायरने कण की तेनकायी ऐद्रे शटर सहजवा भारी मुखभंग अब आर बारी ऐद्वर शटर अल तीर्मान अदूर वैयक्तिक लो अथवा पक्षद लो इवर्गू आगद अंत केवल कांग्रेस ओट मेले शटरवर कण्डिटारे जो हादंतवरूला शटरवर बीजेपी तोरदू अंतर ಎಲ್ಲರೂ ಕೂಡ ಬಿಜೆಪಿಯನ್ನ ತೊರೆದ್ರು ಅವರಿಗೆ ಈ ಹಿಂದೆ ವೋಟ್ ಮಾಡಿದಂತವರು ಏನಿಲ್ಲ ಅದರಲ್ಲಿ ಒಂದು ಕಾಲಭಾಗ ಅಷ್ಟೇ ಅವರ ಅಭಿಮಾನಿಗಳು ಅವರ ಆಪ್ತರು ಅಷ್ಟೇ ಈಗ ಅವರ ಜೊತೆಗೆ ಹೋದಂತವರು ಕಾಂಗ್ರೆಸ್ ಗೆ ಬಟ್ ಸೈದ್ಧಾಂತಿಕವಾಗಿ ಬಿಜೆಪಿ ವೋಟ್ ಮಾಡ್ಕೊಳ್ತಾ ಬಂದಂತವರು ಇನ್ನು ಬಿಜೆಪಿಲೇ ಇದ್ದಾರೆ ಹಾಗಾಗಿನೇ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ ರಾಜ್ಯದಲ್ಲೇ ಬಹಳ ಹೈ ವೋಲ್ಟೇಜ್ ಅಖಾಡ ಇದು ಯಾಕಂತಂದ್ರೆ ಈಗ ಶಟ್ರವರ್ನ ಸೋಲಿಸದೇ ಇದ್ದರೆ ಹೈ ಕಮಾಂಡ್ಗೂ ಕೂಡ ಮುಜುಗರ ಯಾಕಂದ್ರೆ ದಂಡೆ ಬಂತು ವರಿಷ್ಠ ದಂಡೆ ಬಂತು ನನ್ನ ವಿರುದ್ಧ ತೊಡೆ ತಟ್ಟಿದ್ರು ಆದರೆ ಇಲ್ಲಿ ನಾನು ಗೆದ್ದು ಬೀಗಿದೆ ನನ್ನ ವೈಯಕ್ತಿಕ ವರ್ತಸ್ ಹೇಗಿದೆ ಅಂತ ಶಟ್ರವರ್ ಹೇಳ್ಕೊಳ್ಳಬಹುದು ಹಾಗಾಗಿನೇ ಅಲ್ಲಿಗ ಬಿಎಲ್ ಸಂತೋಷ್ಗೂ ಮುಜುಗರ ಆಗುತ್ತೆ ಪ್ರಹ್ಲಾದ್ ಜೋಶಿಗೂ ಆಗುತ್ತೆ ಬೊಮ್ಮಾಯಿಗೂ ಆಗುತ್ತೆ ಅಮಿತ್ ಶಾ ಅವರಿಗೆ ಹಿಡಿದು ಎಲ್ಲರಿಗೂ ಕೂಡ ಅದು ಮುಜುಗರವನ್ನ ತಂದಿಟ್ಟುತ್ತೆ ನೋಡಿ ಕೇವಲ ಕಾಂಗ್ರೆಸ್ ಓಟ್ ಬ್ಯಾಂಕ್ ಮೇಲೆ ಜಗದೀಶ್ ಶೆಟ್ಟರ್ ಅವರು ಕಣ್ಣು ಹಾಕಿದ್ದಾರೆ 35000 ಕ್ಕಿಂತ ಹೆಚ್ಚು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಿಸಲಾಗಿದಾವೆ ಯಾರೇ ಕಾಂಗ್ರೆಸ್ ನಿಂದ ಸ್ಪರ್ಧೆ ಮಾಡಿದರೂ ಕೂಡ ಈ ಮತಗಳು ಕೈಗೆ ಫಿಕ್ಸ್ ಇದು ಹಾಗಾಗಿ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿ ಆದರೂ ಕೂಡ ಶೆಟ್ಟರ್ ಗೆ ಕಾಂಗ್ರೆಸ್ ನ ಇಮೇಜ್ ಅಷ್ಟರ ಮಟ್ಟಿಗೆ ಇಲ್ಲ ಅಂತ ಅನಿಸ್ತಾ ಇದೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಎಲ್ಲಪ್ಪ ನೇರ ಸಂಪರ್ಕದಲ್ಲಿ ಎಲ್ಲಪ್ಪ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಒಬ್ಬ ವ್ಯಕ್ತಿ ವರ್ಸಸ್ ಪಕ್ಷ ಅನ್ನುವಂತ ಒಂದು ಜಿದ್ದು ಅದರಲ್ಲೂ ಶೆಟ್ಟರ್ ಅವರನ್ನ ಸೋಲಿಸಲೇಬೇಕು ಅಂತ ಹೇಳಿ ರಾಷ್ಟ್ರೀಯ ನಾಯಕರ ತಲೆ ಕೆಡಿಸಿಕೊಂಡಿದ್ರು ಅಂತ ಗೊತ್ತಾಗ್ತಾ ಇದೆ ಏನೆಲ್ಲ ಪ್ಲಾನ್ ಮಾಡಿದ್ದಾರೆ ಶೆಟ್ಟರ್ ಅವರ ತಂತ್ರಗಾರಿಕೆ ಹೇಗೆ ಹೇಗಿದೆ ಅಂತ ನಿಜ ಪ್ರಭು ಏನು ಒಟ್ಟು ಏನು ರಾಜ್ಯದ 224 ಕ್ಷೇತ್ರಗಳ ಚಿತ್ರಣವೇ ಬೇರೆ ಇದ್ರೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಇಲ್ಲಿರುವಂತಹ ಚಿತ್ರಣವೇ ಬೇರೆ ಇದೆ ಯಾಕೆಂದ್ರೆ ಇಲ್ಲಿ ಪ್ರತಿಯೊಂದು ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅಂತಿದ್ರೆ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿ ವರ್ಸಸ್ ಜೆಡಿಎಸ್ ಜೆಡಿಎಸ್ ವರ್ಸಸ್ ಕಾಂಗ್ರೆಸ್ ಈ ರೀತಿಯಾದಂತಹ ಒಂದು ಕಡೆ ಅಂತಿದ್ರೆ ಯುದ್ಧ ನಡೀತಾ ಇದೆ ಅಂದ್ರೆ ನೇರ ನೇರ ಫೈಟ್ ನಡೀತಾ ಇದೆ ಆದ್ರೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಇದು ಬೇರೆನೇ ಅದು ಯಾವ ಮಟ್ಟಿಗೆ ಅಂತಿದ್ರೆ ಇವತ್ತು ಜಗದೀಶ್ ಶೆಟ್ಟರ್ ವರ್ಸಸ್ ಬಿಜೆಪಿ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಇಲ್ಲ ಇಲ್ಲಿ ಜಗದೀಶ್ ಶೆಟ್ಟರ್ ವರ್ಸಸ್ ಬಿಜೆಪಿ ಇದೆ ಮತ್ತು ಇಲ್ಲಿ ಜಗದೀಶ್ ಶೆಟ್ಟರ್ ವರ್ಸಸ್ ಬಿಎಲ್ ಸಂತೋಷ್ ಜಗದೀಶ್ ಶೆಟ್ಟರ್ ವರ್ಸಸ್ ಇಲ್ಲಿ ಅಂದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ರೀತಿಯಾದಂತಹ ಒಂದು ಇಲ್ಲಿ ಅಂದ್ರೆ ಚುನಾವಣೆ ನಡೀತಾ ಇದೆ ಇದಕ್ಕೆ ಪ್ರಮುಖ ಕಾರಣ ಏನು ಅಂತದೆ ಇಲ್ಲಿ ಸೈದ್ಧಾಂತಿಕವಾಗಿ ವಿರೋಧ ಇದ್ದಂತಹ ಕಾಂಗ್ರೆಸ್ ಪಕ್ಷ ಜೊತೆ ಇವತ್ತು ಜಗದೀಶ್ ಶೆಟ್ಟರ್ ಕೈ ಜೋಡಿಸಿದ್ರಿಂದ ಯಾಕೆಂದ್ರೆ ಇವತ್ತು ಜಗದೀಶ್ ಶೆಟ್ಟರ್ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು ನಾನು ಇವತ್ತು ಏನಾದರೂ ಪಕ್ಷ ತೊರೆದ್ರೆ ನನ್ನ ಹಿಂದಗಡೆ ಅಂತದ್ರೆ ಇಲ್ಲಿ ಬಿಜೆಪಿಯ ಕಾರ್ಯಕರ್ತರು ಬರ್ತಾರೆ ಅವರನ್ನ ಇಟ್ಕೊಂಡು ನಾನು ಚುನಾವಣೆಯನ್ನು ಎದುರಿಸಬಹುದು ಅಂತ ಹೇಳಿ ಲೆಕ್ಕಾಚಾರವನ್ನ ಜಗದೀಶ್ ಶೆಟ್ಟರ್ ಇಟ್ಕೊಂಡಿದ್ರು ಆದ್ರೆ ಇವತ್ತು ಅದೆಲ್ಲವೂ ಸಹಿತ ಇವತ್ತು ಹುಸಿಯಾಗಿದೆ ಜಗದೀಶ್
ಕ್ಷೇತ್ರ ಕೇವಲ ಅಂತಂದ್ರೆ ಇಲ್ಲಿ ಯಾರೇ ಚುನಾವಣೆ ನಿಂತರೂ ಕಾಂಗ್ರೆಸ್ ನ ಅಭ್ಯರ್ಥಿಯಾಗಿ ನಿಂತರೆ ಅಲ್ಲಿ ಅಂತಂದ್ರೆ ಪ್ರಮುಖವಾಗಿ ಏನು ಬರ್ತಾ ಇತ್ತು ಪ್ರತಿ ಚುನಾವಣೆಯಲ್ಲಿ ಅಂತಂದ್ರೆ 30-35,000 ಮತಗಳು ಏನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಿದ್ವು ಅದೇ ರೀತಿಯಾದಂತ ಮತಗಳು ಈ ಬಾರಿ ಬರ್ತವೆ ಅದರ ಮೇಲೆ ಮಾತ್ರ ಇವತ್ತು ಜಗದೀಶ್ ಶೆಟ್ಟರ್ ಕಣ್ಣಿಟ್ಟಿದ್ದು ಅದನ್ನ ಬಿಟ್ರೆ ಅಂತಂದ್ರೆ ಈ ಚುನಾವಣೆ ಹೇಗಿದೆ ಅಂತಂದ್ರೆ ಇಲ್ಲಿ ಯಾವ ನಾಯಕರನ್ನ ನೆಚ್ಚಿಕೊಂಡು ಯಾವ ಹಿಂಬಾಲಕರನ್ನ ನೆಚ್ಚಿಕೊಂಡು ಇವತ್ತು ಜಗದೀಶ್ ಶೆಟ್ಟರ್ ಪಕ್ಷವನ್ನ ತೊರೆದು ಬಂದ್ರು ಅವರು ಯಾರೂ ಸಹಿತ ಇವತ್ತು ಜಗದೀಶ್ ಶೆಟ್ಟರ್ ಬೆನ್ನಿಗೆ ನಿಂತಿಲ್ಲ ಉದಾಹರಣೆಗೆ ನಾವು ತೆಗೆದುಕೊಂಡಾಗ ಇವತ್ತು ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರಪಾಲಿಕೆ ಸದಸ್ಯರಾದಂತ 16 ಜನ ಸದಸ್ಯರು ಮತ್ತು ಇಲ್ಲಿ ಅಂದ್ರೆ ಬಿಜೆಪಿ 48 ಪದಾಧಿಕಾರಿಗಳು ಅವರು ಯಾರೂ ಒಬ್ಬರೂ ಸಹಿತ ಇವತ್ತು ಜಗದೀಶ್ ಶೆಟ್ಟರ್ ಬೆನ್ನ ಹಿಂದಿಲ್ಲ ಹೀಗಾಗಿ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಜಗದೀಶ್ ಶೆಟ್ಟರ್ ಗೆ ಗೆಲುವು ಕಬ್ಬಿಣದ ಕಡಲೆ ಆದ್ರೆ ಇನ್ನೊಂದು ಕಡೆ ಅಂತಂದ್ರೆ ಇದನ್ನ ಹೇಗೆ ಎದುರಿಸಬೇಕು ಅನ್ನೋದು ಯಾಕಂದ್ರೆ ಅಮಿತ್ ಶಾ ಅವರೇ ಖುದ್ದಾಗಿ ಇಲ್ಲ ಅಂತಂದ್ರೆ ಒಂದು ಸಂದೇಶವನ್ನ ರವಾನೆ ಮಾಡ್ತಾರೆ ನಾನು ಜೀವನದಲ್ಲಿ ಅಂದ್ರೆ ರಾಜಕೀಯ ಜೀವನದಲ್ಲಿಯೂ ಸಹಿತ ಇಲ್ಲದ್ರೆ ಯಾರು ಒಬ್ಬರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿಲ್ಲ ಆದ್ರೆ ಇವತ್ತು ಜಗದೀಶ್ ಶೆಟ್ಟರ್ ಸಲುವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀನಿ ಇಲ್ಲಿ ಸೈದ್ಧಾಂತಿಕವಾಗಿ ನಮಗೆ ವಿರೋಧವಿದ್ದಂತ ಸೈದ್ಧಾಂತಿಕವಾಗಿ ವಿರೋಧ ಇದ್ದಂತ ಕಾಂಗ್ರೆಸ್ ಪಕ್ಷದ ಜೊತೆ ಜಗದೀಶ್ ಶೆಟ್ಟರ್ ಇದ್ದಾರೆ ಅವರನ್ನ ನೀವು ಸೋಲಿಸಬೇಕು ಯಾಕಂದ್ರೆ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಈ ಹಿಂದೆ ನಡೆದಂತ 6 ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ತಮ್ಮ ವೈಯಕ್ತಿಕ ವರ್ಚಸ್ಸಿನಿಂದ ಗೆದ್ರು ಅಥವಾ ಪಕ್ಷದ ವರ್ಚಸ್ಸಿನಿಂದ ಗೆದ್ರು ಅನ್ನೋದು ಇವತ್ತು ಗೊತ್ತಾಗಬೇಕಾಗಿದೆ ಹೀಗಾಗಿ ಅಂತಾರೆ ನಮ್ಮ ಪಕ್ಷದ ಅಭ್ಯರ್ಥಿ ಮಹೇಶ್ ತೆಂಗಿನಕಾಯಿ ಪರ ನೀವೆಲ್ಲರೂ ಕೆಲಸ ಮಾಡಬೇಕು ಪಕ್ಷ ವಿರೋಧಿ ಪಕ್ಷಕ್ಕೆ ಬೆನ್ನಿಗೆ ಚೂರಿ ಹಾಕಿದಂತ ಜಗದೀಶ್ ಶೆಟ್ಟರ್ ಅವರನ್ನ ನೀವು ಸೋಲಿಸಲೇಬೇಕು ಅಂತೇಳಿ ಎಲ್ಲರಿಗೂ ಸಹಿತ ಇವತ್ತು ಒಂದು ಸೂಚನೆಯನ್ನು ನೀಡಿದರೆ ಅದರ ಬೆನ್ನಲ್ಲೇ ಇವತ್ತು ಅಷ್ಟೇ ಆಕ್ಟಿವ್ ಆಗಿ ಇಲ್ಲಿ ಅಂತಾರೆ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಮತ್ತು ಇದರ ಒಂದು ಸಂಪೂರ್ಣ ಜವಾಬ್ದಾರಿಯನ್ನ ಇವತ್ತು ಅಂದ್ರೆ ಜಗದೀಶ್ ಶೆಟ್ಟರ್ ಅವರನ್ನ ಸೋಲಿಸುವಂತಹ ಜವಾಬ್ದಾರಿಯನ್ನ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಬಿಎಸ್ ಯಡಿಯೂರಪ್ಪನವರಿಗೆ ನೀಡಿದ್ದಾರೆ ಯಾಕಂದ್ರೆ ಯಡಿಯೂರಪ್ಪನವರು ಸಹ ಈ ಸಂಪಟಂಗೆ ಹೇಳಿದ್ರು ನಾನು ರಕ್ತದಲ್ಲಿ ಪತ್ರ ಬರೆದು ಕೊಡ್ತೀನಿ ಇಲ್ಲಿ ಜಗದೀಶ್ ಶೆಟ್ಟರ್ ಗೆಲ್ಲೋದಿಲ್ಲ ಅಂತೇಳಿ ಅದು ಯಾವ ಮಟ್ಟಿಗೆ ಅಂತಂದ್ರೆ ವೀರಶೈವ ಲಿಂಗಾಯತ ಮುಖಂಡರ ಒಂದು ಸಭೆ ನಡೆಸ್ತಾರೆ ಆ ಸಭೆಯ ಮೂಲಕ ಒಂದು ಸಂದೇಶ ರವಾನೆ ಮಾಡ್ತಾರೆ ಇಲ್ಲಿ ಅಂತಂದ್ರೆ ನಾವು ಯಾವುದೇ ರೀತಿಯಾಗಿದ್ರೆ ಬಿಜೆಪಿಯಿಂದ ನಮ್ಮ ಪಕ್ಷ ಲಿಂಗಾಯತ ಮುಖಂಡರಿಗೆ ಅನ್ಯಾಯ ಮಾಡಿಲ್ಲ ನಮ್ಮ ಪಕ್ಷ ಲಿಂಗಾಯತರ ಪರವಾಗಿದೆ ಇಲ್ಲಿ ಜಗದೀಶ್ ಶೆಟ್ಟರ್ ಇಲ್ಲಿ ಅಂತಂದ್ರೆ ನಮಗೆ ಬೆನ್ನಿಗೆ ಚೂರು ಹಾಕುವಂತಹ ಕೆಲಸ ಮಾಡಿದ್ರೆ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ನಮಗೆ ಇವತ್ತು ಇಷ್ಟೊಂದು ನಾವು ಈ ಜಿದ್ದಿಗೆ ಬೀಳುವಂತಹ ಅವಶ್ಯಕತೆ ಇರಲ್ಲ ಆದ್ರೆ ಇವತ್ತು ನಾವು ಯಾವ ಪಕ್ಷದ ವಿರೋಧಿಯಾಗಿ ನಿಲ್ತಾ ಇದ್ವಿ ಸೈದ್ಧಾಂತಿಕವಾಗಿ ಅಂತಂದ್ರೆ ಯಾವ ಪಕ್ಷದ ವಿರೋಧಿಯಾಗಿ ನಿಲ್ತಿದ್ದೇವೆ ಅಂತಹ ಪಕ್ಷದ ಜೊತೆ ಜಗದೀಶ್ ಶೆಟ್ಟರ್ ಕೈ ಜೋಡಿಸಿದರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರೆ ಹೀಗಾಗಿ ಈಗ ಅಂತಾರೆ ಅವರಿಗೆ ಸೋಲಿನ ರುಚಿ ತೋರಿಸಬೇಕಾದಂತಹ ಅನಿವಾರ್ಯತೆ ನಮಗೆ ಬಂದಿದೆ ನಾವೆಲ್ಲರೂ ಇಲ್ಲಿ ಅಂತಾರೆ ಒಗ್ಗೂಡಿಂದ ಕೆಲಸ ಮಾಡೋಣ ಜಗದೀಶ್ ಶೆಟ್ಟರ್ಗೆ ಸೋಲಿನ ರುಚಿ ತೋರಿಸೋಣ ಅಂತೇಳಿ ಇವತ್ತು ಅಮಿತ್ ಶಾ ಅವರೇ ಒಂದು ಸಂದೇಶವನ್ನು ರವಾನೆ ಮಾಡಿದರೆ ಆ ಕಟ್ಟಪ್ಪಣೆಯನ್ನ ಇವತ್ತು ಯಾಕಂದ್ರೆ ಕಾರ್ಯಕರ್ತರಿಗೆ ಒಂದು ಏನು ಉತ್ಸಾಹವನ್ನ ಮೂಡಿಸಿದ್ರು ಅಮಿತ್ ಶಾ ಅವರು ಅದೇ ರೀತಿಯಾಗಿ ಇವತ್ತು ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ಮಾಡ್ತಾರೆ ಮತ್ತು ಒಂದು ಅಂದ್ರೆ ಎಲ್ಲಪ್ಪ ಈಗ ಜಗದೀಶ್ ಶೆಟ್ಟರ್ ಅವರು ಏನಾದರೂ ಗೆದ್ರೆ ಪಕ್ಷವನ್ನ ಮೀರಿ ಬೆಳೆದಿದ್ದಾರೆ ಅವರ ವೈಯಕ್ತಿಕ ವರ್ತಸು ಶಕ್ತಿ ಸಾಮರ್ಥ್ಯ ಇದೆ ಅಂತ ಅರ್ಥ ಸೋತ್ರೆ ಅವರ ರಾಜಕೀಯ ಭವಿಷ್ಯ ಮಂಕಾಗಬಹುದು ಆ ಸಾಧ್ಯತೆಗಳು ಖಂಡಿತ ಇದೆಯಾ ನಿಜ ಪ್ರಭು ಯಾಕಂದ್ರೆ ಇಲ್ಲಿ ಜಗದೀಶ್ ಶೆಟ್ಟರ್ ವೈಯಕ್ತಿಕ ವರ್ಚಸ್ಸಿಂದ ಗೆಲ್ತಾರ ಅಥವಾ ಪಕ್ಷದ ವರ್ಚಸ್ಸಿಂದ ಗೆಲ್ತಾರ ಅನ್ನೋದು ಈ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ಯಾಕಂದ್ರೆ 1994ರಿಂದ 2018 ವರೆಗೂ ಜಗದೀಶ್ ಶೆಟ್ಟರ್ 6 ಚುನಾವಣೆಯನ್ನ ಎದುರಿಸಿದ್ದಾರೆ 6 ಚುನಾವಣೆಯಲ್ಲಿ ಸಹಿತ 20,000 ಮತಗಳ ಅಂತರದಿಂದ ಜಗದೀಶ್ ಶೆಟ್ಟರ್ ಗೆದ್ದು ಇಲ್ಲಿ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ದಾರೆ ಆದ್ರೆ ಈ ಬಾರಿ ಏನಂದ್ರೆ ಆದ್ರೆ ಇಲ್ಲಿ ವಿರೋಧಿ ಎಲೆ ಇದೆ ಇನ್ನೊಂದು ಕಡೆ ಅಂದ್ರೆ ಯಾಕೆ ವಿರೋಧಿ ಎಲೆ ಅಂದ್ರೆ ಬಿಜೆಪಿಯ ಮತಗಳು ಏನಿದಾವೆ ಯಾಕಂದ್ರೆ ಈ ಒಂದು ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಏನಾದರೂ ಇಲ್ಲಿ ಅಂದ್ರೆ ಜಗದೀಶ್ ಶೆಟ್ಟರ್ ಏನಾದರೂ ಗೆದ್ರೆ ಅವರ ವೈಯಕ್ತಿಕ ವರ್ಚಸ್ಸಿನಿಂದ ಅಂದ್ರೆ ಕಾಂಗ್ರೆಸ್ ಮತಗಳು ಇಲ್ಲಿ ಅಂದ್ರೆ ಕೇವಲ 35,000 ಮತಗಳು ಪ್ರತಿ ಚುನಾವಣೆಯಲ್ಲಿ ಯಾರೇ ನಿಂತರೂ ಸಹಿತ ಇಲ್ಲಿ 35,000 ಮತಗಳು ಅವರಿಗೆ ಬುಟ್ಟಿಗೆ ಬಂದು ನಿಲ್ತವೆ ಆದ್ರೆ ಈ ಬಾರಿ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ಗೆ ಎಷ್ಟು ಮತಗಳು ಬೀಳ್ತವೆ ಯಾಕಂದ್ರೆ ಒಂದು ಕಡೆ ಅಂದ್ರೆ ಬಿಜೆಪಿಯ ವಿರೋಧಿ ಏನಿದೆ ಬಿಜೆಪಿಯ ಟೀಮ್ ಏನು ವರ್ಕ್ ಮಾಡ್ತದೆ ಯಾಕಂದ್ರೆ ನಾಗ್ಪುರದಿಂದ ಟೀಮ್ ಬಂದಿದೆ ಇಲ್ಲಿ ಜಗದೀಶ್ ಶೆಟ್ಟರ್ ಪ್ರತಿಯೊಂದು ಚಲನವಲನಗಳ ಮೇಲೆ ಕಣ್ಣಿಟ್ಟಿದೆ ಇದನ್ನೆಲ್ಲವೂ ಸಹಿತ ಇವತ್ತು ಜಗದೀಶ್ ಶೆಟ್ಟರು ಸಹಿತ ಇಲ್ಲಿ ಅಂದ್ರೆ ಜಿದ್ದಿಗೆ ಬೀಳಿದ್ದಾರೆ ಯಾಕಂದ್ರೆ ಯಾರೇ ಬಂದರೂ ನಾನು ಗೆದ್ದೆ ಗೆಲ್ತೇನೆ ಅನ್ನೋದು ಮಾತನ್ನ ಇವತ್ತು ಜಗದೀಶ್ ಶೆಟ್ಟರ್ ಸಹ ಇಲ್ಲಿ ಹೇಳ್ತಾರೆ ಯಾಕಂದ್ರೆ ಯಾರೇ ಬಂದು ಬೈಲಿ ಇದೇ ಯಡಿಯೂರಪ್ಪನವರು 2013ರಲ್ಲಿ ಕೆಜೆಪಿ ಪಕ್ಷ ಕಟ್ಟಿದಾಗ ಇದೇ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರಕ್ಕೆ ಹೋಗಿ ಅದೇ ಒಂದು ಕ್ಷೇತ್ರದ ಮುಖಾಂತರ ಕೆಜೆಪಿ ಪಕ್ಷದ ಒಂದು ರಣಕಹಳೆಯನ್ನ ಮುಳುಗಿಸಿದ್ರು ರಣಕಹಳೆಯನ್ನು ಮುಳುಗಿಸಿ ಅಲ್ಲಿ ಇಲ್ಲಿ ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರನ್ನ ಬೇದ್ರು ಆದ್ರೆ ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿ ಗೆಲ್ಲುವ ಅಂತೇಳಿ ಇಲ್ಲಿ ಅಂತಂದ್ರೆ ಜಗದೀಶ್ ಶೆಟ್ಟರ್ ಪ್ರಶ್ನೆ ಮಾಡ್ತಾರೆ ಅದೇ ರೀತಿಯಾಗಿ ಈ ಒಂದು ಕ್ಷೇತ್ರದಲ್ಲಿಯೂ ಆಗುತ್ತೆ ನನಗೆ ಈ ಕ್ಷೇತ್ರದಲ್ಲಿ ಯಾರೇ ಬಂದು ನನ್ನ ವಿರುದ್ಧ ಬೇದ್ರು ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ ಅದು ನನಗೆ ಪ್ಲಸ್ ಪಾಯಿಂಟ್ ಆಗುತ್ತೆ
ಆಗುತ್ತೆ ಅಂತಾರೆ ಜಗದೀಶ್ ಶೆಟ್ಟರ್ ಆದರೆ ಈ ಒಂದು ಚುನಾವಣೆ ಜಗದೀಶ್ ಶೆಟ್ಟರ್ಗೂ ಒಂದು ಕಡೆ ಅಂತಾರೆ ಪ್ರತಿಷ್ಠಾ ಪ್ರಶ್ನೆ ಆಗಿದೆ ಬಿಜೆಪಿಯವರಿಗೂ ಪ್ರತಿಷ್ಠಾ ಪ್ರಶ್ನೆ ಆಗಿದೆ ಯಾಕಂದ್ರೆ ಜಗದೀಶ್ ಶೆಟ್ಟರ್ ಏನಾದರೂ ಇಲ್ಲಿ ಗೆದ್ದರೆ ಅಂದ್ರೆ ವೈಯಕ್ತಿಕವಾಗಿ ಜಗದೀಶ್ ಶೆಟ್ಟರ್ ಬೆಳೆದರೆ ಅವರ ವರ್ಚಸ್ಸಿನ ಮೇಲೆ ಜಗದೀಶ್ ಶೆಟ್ಟರ್ ಗೆದ್ದಿದ್ದಾರೆ ಅಂತ ಅರ್ಥ ಒಂದು ವೇಳೆ ಅಂತಂದ್ರೆ ಇದೆಲ್ಲವೂ ನೋಡಿದಾಗ ಬಿಜೆಪಿ ಏನಾದರೂ ಗೆದ್ದರೆ ಇಲ್ಲಿ ಅಂದ್ರೆ ಜಗದೀಶ್ ಶೆಟ್ಟರ್ ಬೆನ್ನಿಗೆ ಇಲ್ಲಿವರೆಗೂ ನಿಂತಿರೋದು ಬಿಜೆಪಿ ಮತಗಳ ವಿನಾ ವೈಯಕ್ತಿಕ ವರ್ಚಸ್ ಅಲ್ಲ ಅನ್ನೋದು ಪ್ರಭು ಥ್ಯಾಂಕ್ ಯು ಎಲ್ಲಪ್ಪ ಮಾಹಿತಿಗಾಗಿ ಶೆಟ್ಟರ್ ಅವರ ಗೆಲುವು ಅಷ್ಟು ಸುಲಭ ಇಲ್ಲ ಈಗ ಯಾಕಂದ್ರೆ ಅಲ್ಲಿ ನಾವು ಎಲ್ಲ ಲೆಕ್ಕಾಚಾರ ಹಾಕೊಳ್ಬೇಕಾಗುತ್ತೆ ಕೇವಲ ಜಾತಿ ಲೆಕ್ಕಾಚಾರ ಪಕ್ಷದ ಲೆಕ್ಕಾಚಾರ ಅಂತ ನೋಡೋಂಗಿಲ್ಲ ಅವರ ವೈಯಕ್ತಿಕ ವರ್ತಸ್ಸು ಆ ಪ್ರತಿಷ್ಠೆ ಹಾಗೆ ಉಳ್ಕೊಂಡಿದ್ರೆ ಅದು ಅವ್ರಿಗೆ ವೋಟಾಗಿ ಕನ್ವರ್ಟ್ ಆಗುತ್ತೆ ಇಲ್ಲದೇ ಇದ್ದರೆ ಅದು ಹಾಗೆ ಬಿಜೆಪಿಲಿ ಉಳಿಯುತ್ತೆ